ಪರಮಾರ್ಥದಲ್ಲಿ ಒಂದು ನಾಲ್ಕು ಕೀ ಬರ್ತಾವೆ ರೀ. ಕೀ ಅಂದ್ರೆ ಚಾವಿ ಅಲ್ರಿ, ಕ ಕ ಕಿ. ಮೊದಲನೇದು ಬರ್ತದ ಬ್ಯಾಸರಕಿ, ಮೊದಲನೇದು ಬರ್ತದ ಬ್ಯಾಸರಕಿ, ಆಮೇಲೆ ಆಕಳಕಿ, ಮೂರನೇದು ತೂಕಡ್ಕಿ, ನಾಲ್ಕನೇದು ಗೊರಕಿ. ಇಲ್ಲೇ ನಿಮಗೆ ಬರಂಗೆ ಕಾಣಂಗಿಲ್ಲ, ಯಾಕಂತ ಕೇಳಿದ್ರೆ ನೀವು ಆಸಕ್ತಿ ಅದ ರೀ. ಆಸಕ್ತಿ ಇತ್ತಪ್ಪ ಅಂತಂದ್ರೆ ಇವ್ಯಾವ ಬರಂಗಿಲ್ಲ. ಅದಕ್ಕೆ ತಮ್ಮೆಲ್ಲ ಶಾಂತ ರೀತಿಯಿಂದ ಕೂತಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದ ಹೇಳುತ್ತಾ ಪ್ರಾರಂಭದಲ್ಲಿ ಪೂಜ್ಯನಿಂಗಾನಂದ ಶರಣರು ಜಗತ್ತಿನಲ್ಲಿ ಎರಡು ಜ್ಞಾನಗಳವ ಅಂತ ಹೇಳಿದರು. ಒಂದು ಲೌಕಿಕ ಜ್ಞಾನ, ಇನ್ನೊಂದು ಅಲೌಕಿಕ ಜ್ಞಾನ. ಲೌಕಿಕ ಜ್ಞಾನ ಅಂದರೆ ಈ ಪ್ರಾಪಂಚಿಕ ಜ್ಞಾನ, ಹೆಂಗೆ ಮದುವೆ ಆಗಬೇಕು, ಹೆಂಗೆ ರೊಕ್ಕ ಗಳಿಸಬೇಕು, ಹೆಂಗೆ ಹೊಲ ತಗೋಬೇಕು, ಇವು ಯಾರೂ ಯಾರಿಗೆ ಕಲಿಸಬೇಕಾಗಿಲ್ಲ. ಇವು ಸಹಜ ರೀತಿಯಿಂದ ನಮಗೆ ಬರ್ತಾವೆ. ಯಾಕಂತ ಕೇಳಿದ್ರೆ ನಮ್ಮ ಆಸಕ್ತಿ ಅದರೊಳಗೆ ಅದ ಅಂಥೇಳಿ ಇವು ತನ್ನಿಂದ ತಾನೇ ಬಂದು ಬಿಡ್ತಾವೆ. ಅದರೊಟ್ಟಿಗೆ ಅವರು ಇನ್ನೊಂದು ಜ್ಞಾನ ಹೇಳಿದ್ರು, ಅಲೌಕಿಕ ಜ್ಞಾನ. ಅದಕ್ಕೆ ಪಾರಮಾರ್ಥ ಜ್ಞಾನ ಅಂತ ಕರೆದರು. ಅದಕ್ಕೆ ವೇದಾಂತ ಜ್ಞಾನ ಅಂತ ಕರೆದರು. ಆ ಜ್ಞಾನವನ್ನು ಪಡ್ಕೋಬೇಕಾಯ್ತಂದ್ರೆ ಅದು ಸುಮ್ಮನೆ ಬರುವುದಲ್ಲ, ಒಬ್ಬ ಸೋತ್ರೀಯ ಬ್ರಹ್ಮನಿಷ್ಠ ಸದ್ಗುರು ಹತ್ರ ಇಲ್ಲದಾರಲ್ರಿ, ಇಂಥ ಸದ್ಗುರುವಿಗೆ ಶರಣ ಹೋಗಿ ಅವರಿಂದ ಉಪದೇಶವನ್ನು ಪಡ್ಕೊಂಡು ಅವರ ಮಾತನ್ನು ಅಂತಃಕರಣಪೂರ್ವಕವಾಗಿ ಕೇಳಿ ಲಕ್ಷ ಕೊಟ್ಟು ಕೇಳಬೇಕು ರೀ. ಅಂತಃಕರಣಕ್ಕೆ ಹತ್ತಬೇಕು. ಹೆಂಗೆ ಅಂತ ಕೇಳಿದ್ರೆ, ಹೆಂಗೆ ಕೇಳಬೇಕಿಂತ ಮಹಾತ್ಮರ ಮಾತು ಅಂತ ಕೇಳಿದ್ರೆ, ನನ್ನ ಹೊಗಳಿಕೆ ತೆಗಳಿಕೆಯನ್ನು ಎಷ್ಟು ಲಕ್ಷ ಕೊಟ್ಟು ಕೇಳ್ತೀನಿ ರೀ? ಏನು ಸುಮ್ಮ ಸಹಜ ಕೇಳ್ತೇವು? ಯಾರು ನನಗೆ ಬೈದ್ರ ಅಂತ ಕೇಳಿದ್ರೆ, ಸುಮ್ಮ ಕೇಳಿದ್ರೆ, ಸುಮ್ಮ ಕೇಳಿಬಿಟ್ರೆ ಸಿಟ್ಟು ಬರೋಂಗಿಲ್ಲ, ಜಗಳೇ ಇಲ್ಲ, ಜೂಟೇ ಇಲ್ಲ. ಹೆಂಗಲ್ಲರನ್ನು ಹೊಗಳಿಕೆ ತೆಗಳಿಕೆಯನ್ನು ಲಕ್ಷ್ಯಪೂರ್ವಕವಾಗಿ ಕೇಳ್ತೀನೋ ಅವಾಗ ಅದ್ರ ಪರಿಣಾಮ ಆಗ್ತದೆ. ಹೊಗಳಿದ್ರ ಸುಖ ಆಗ್ತದೆ, ತೆಗಳಿದ್ರೆ ದುಃಖ ಆಗ್ತದೆ. ಹಂಗೆ ಅಂತಃಕರಣಪೂರ್ವಕವಾಗಿ ಮಹಾತ್ಮರ ಮಾತುಗಳನ್ನು ಕೇಳಿದ್ರೆ ಏನಾಗ್ತೀವೋ ಅಂತ ಕೇಳಿದ್ರೆ, ದೇವರಾಗ್ತೀವ. ದೇವರ ಏನಾಗ್ತೇವೆ ರೀ? ದೇವರ. ಅದಕ್ಕೆ ಶ್ರೀಮನ್ ನಿಜಗುಣಸ್ವಿಗಳು ಮೊದಲನೇ ಪದ್ಯದಲ್ಲಿ ಹೇಳಿದ್ರು, ಅವರು ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳಹುದು ನರರಿಗೆ ಮುಕ್ತಿ. ಮೊದಲೇ ಎಲ್ಲಿ ಚಾಲು ಮಾಡೋರು ಅವರು? ಪ್ರಾರಂಭ ತಮ್ಮ ಕೈವಲ್ಯ ಪದ್ಧತಿ, ಮೊದಲನೇ ಪದ್ಯನೇ ಮೊದಲನೇ ವಾಕ್ಯ ಹೇಳಿದ್ದೇ ಇದು. ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗ ಅಹುದು ನರರಿಗೆ ಮುಕ್ತಿ. ಹೆಂಗೆ ಆಲಿಸ್ಬೇಕಂತ ಹೇಳಿದ್ನಲ್ಲ, ಅಂತಃಕರಣಕ್ಕೆ ಪೂರ್ವಕವಾಗಿ ಮೈಯೆಲ್ಲ ಕಿವಿಯಾಗಿ. ಒಂದು ಊರಾಗ ಒಬ್ಬ ಸಾಹುಕಾರಿಗೆ ಒಬ್ಬ ಮಗ ಇದ್ದ. ಮಗ ಭಾಳ ಉಡಾಳಿದ್ದ. ತಂದೆ ವಿಚಾರಿತ್ತು, ಇವನು ಎಲ್ಲರ ಮಹಾತ್ಮರ ಸತ್ಸಂಗನಡದಲ್ಲಿ ಪುರಾಣದಲ್ಲಿ ಒಯ್ದು ಕುಂಡರಿಸ್ಬೇಕು ಇವನು ಅಂತ ಹೇಳಿ. ಆದ್ರೆ ಒಟ್ಟು ಹೋಗ್ತಿತ್ತಿಲ್ಲ, ಒಟ್ಟು ಹೋಗವಲ್ಲ. ಅವಾಗ ಅಪ್ಪ ಒಂದು ಉಪಾಯ ಮಾಡ್ದ, ನೋಡಪ್ಪ ಇವತ್ತು ಶಕಾಪುರದಾಗ ನಮ್ಮ ಅಭಿನವ ಸಿದ್ಧಾರೂಢರು ಎರಡು ಶಾಸ್ತ್ರಿಗಳು ಬಂದಾರ, ಅವರು ಪ್ರವಚನ ಹೇಳ್ತಾರೆ, ಬಹಳ ಅದ್ಭುತ ಹೇಳ್ತಾರೆ, ಹೋಗಿ ಬಾ ಅಂದವ. ಏನು ಕೊಡ್ತೀಯ ಅಂದವ? ಅವ ಅಂದ, ಹೋಗಿ ಪ್ರವಚನಕ್ಕೆ ಹೋಗಿ ಬಂದೆ ಅಂದ್ರೆ ಒಂದು ತಾಸು ಸುಮ್ಮ ತಣ್ಣಗೆ ಕೂತು ಬಂದೆ ಅಂದ್ರೆ ಒಂದು 1,000 ರೂಪಾಯಿ ಕೊಡ್ತೀನಿ. ಯಾಕಾಗವಲ್ದು ಅಂತ ರೊಕ್ಕ ಬೇಕಾಗಿದ್ದು ಚೈನಿಗೆ. ಆಯ್ತಪ್ಪ ಅಂಥೇಳಿ ಹೋದ, ಹೋಗಿ ಕೂತ, ಒಂದು ತಾಸು ಮುಗಿತು, ಪ್ರವಚನ ಕೇಳಿ ಬಂದ, ತಗೋ ಅಂತೇಳಿ ಕೊಟ್ಟ ಅವರಪ್ಪ 1,000 ರೂಪಾಯಿ. ಮತ್ತು ತಂದೆ ಹೇಳ್ದ, ನೋಡಪ್ಪ ಮತ್ತೆ ನಾಳೆಗೆ ನೀನು ಮತ್ತೆ ಪ್ರವಚನಕ್ಕೆ ಹೋಗಬೇಕು, ನಿನಗೆ 1,00,000 ಕೊಡ್ತೀನಿ ಅಂದ. ಹಾಂ, 1,00,000 ಬರೇ ಪ್ರವಚನ ಕೇಳಿ ಬಂದರೆ? ಮತ್ತು ಈಗ ಇಲ್ಲಿ ಪ್ರವಚನಕ್ಕೆ ಬರೋವರಿಗೆ 100 ರೂಪಾಯಿ ಕೊಡ್ತೀನಿ ಅಂತಂದ್ರೆ ಪೂರ ಆ ಕಡೆ ಇದು ತುಂಬ್ತದೆ. ತಂದೆ ಹೇಳ್ದ, 1,00,000 ರೂಪಾಯಿ ನಿನಗೆ ಕೊಡ್ತೀನಿ ಅಂತ ಹೇಳ್ದ. ಆದ್ರೆ ಅಲ್ಲಿ ಏನು ಹೇಳ್ತಾರೆ ಮಹಾತ್ಮರು ಅದನ್ನು ಬಿಡ್ಲಾರ್ದೆ ನನಗೆ ಬಂದು ಹೇಳಬೇಕು. ಯಾಕಾಗೋಲ್ದು ಅಂತಂದ, 1,00,000 ಬರ್ತಾವು. ಹೋದ, ಚಾಲು ಆಗ್ತಿತ್ತು 8ಕ್ಕೆ ಪ್ರವಚನ, ಇವ 7ವರೆಗೆ ಹೋದ ಮುಂದೆ ಜಾಗ ಹಿಡ್ಲಿಕ್ಕೆ. ಮುಂದೆ ಕೂತ ಹೇಳಕತ್ತಿದ್ರು ಮಹಾತ್ಮರು ಶಾಸ್ತ್ರಿಗಳ ಪ್ರವಚನ, ಮಾನವ ಜನ್ಮದ ಸಾರ್ಥಕತೆ ಎದರಿಂದ ಆಗ್ತದ ಅಂತಕ್ಕಂಥದ್ದನ್ನ. 1,00,000 ಕೊಟ್ಟು ಕೇಳ್ತಿದ್ದ. ಏನು ಮಾಡ್ತಿದ್ದ ರೀ ಎದ್ರ ಕಾಲಾಗ? 1,00,000 ಲಕ್ಷ ಕೊಟ್ಟು, ಲಕ್ಷ ಕೊಟ್ರಿ ಚಿತ್ತ ಕೊಟ್ಟು.
ಚಿತ್ತ ಕೊಟ್ಟು ಕೇಳ್ತಿದ್ದ ಒಂದೊಂದು ಮಾತುಗಳು ಒಳಗಿಳಿಯಕತ್ತಿದ್ದು. ಹೇಳ್ತಿದ್ರು ಮಹಾತ್ಮರು, ಮಾನವ ಜೀವನದ ಸಾರ್ಥಕ ಆಗಬೇಕಪ್ಪ ಅಂದ್ರೆ ಕೇವಲ ಪರಮಾರ್ಥದಿಂದ, ಹಣದಿಂದ, ಅಧಿಕಾರದಿಂದ, ಐಶ್ವರ್ಯದಿಂದ ಮಾನವ ಜನ್ಮದ ಸಫಲತೆ ಆಗುವುದಿಲ್ಲ. ಮನುಷ್ಯ ಜನ್ಮ ಸಾರ್ಥಕತೆ ಆಗ್ತಿರ್ಬೇಕಂತಂದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುಳದಂಥ ಮುರುಘೇಂದ್ರ ಮಹಾಸ್ವಾಮಿಗಳ ದಿವ್ಯಚರಣಕ್ಕೆ ಹೋಗಿ ಬೀಳಬೇಕು, ಅವ್ರು ಹೇಳಿದಂಥ ಮಾತನ್ನು ಕೇಳಬೇಕು ಅಂಥೇಳಿ ಈ ಪೂಜ್ಯ ಹಿರಣ್ಯ ಶಾಸ್ತ್ರಿಗಳು ಹೇಳ್ತಾ ಇದ್ರು. ಲಕ್ಷಕ್ಕಾಗಿ ಲಕ್ಷ ಕೊಟ್ಟು ಕೇಳಕತ್ತಿದ್ದ ಒಂದೊಂದು ಮಾತುಗಳು ಇಳಿಯಕತ್ತಿದ್ದು. ಪ್ರವಚನ ಮುಗಿದ್ರೊಳಗೆ ಪರಿವರ್ತನೆ ಆಗಿಬಿಟ್ಟಿದ್ದ ಒಬ್ಬ ದುಷ್ಟ ಯುವಕ, ಪರಿವರ್ತನ ಆಗಿಬಿಟ್ಟಿದ್ದ, ಪ್ರವಚನ ಮುಗಿತು, ತಂದೆ ಹತ್ರ ಹೋದ. ತಂದೆಗೆ ಗೊತ್ತಿತ್ತು ಹಿಂಗೆ ಆಗ್ತದ ಅನ್ನೋದು. ಲಕ್ಷ ರೂಪಾಯಿ ಇಟ್ಟ ಮುಂದೆ. ಅವಾಗ ಮಗ ಕೇಳ್ತಾನೆ, ಎದಕ್ಕೆ ಅಂಥೇಳಿ ತಂದೆಗೆ. ಇಲ್ಲಪ್ಪ ಆರಾಮ ಇರ್ಲಕ್ಕ ತಗೋ 1 ಲಕ್ಷ ಅಂತ ಹೇಳಿ ತಂದೆ ಹೇಳ್ದಕ್ರೆ ಮಗ ತಂದೆಗೆ ಉಪದೇಶ ಹೇಳ್ತಾನೆ. ತಂದೆ, ಈ ಹಣದಿಂದ, ಅಧಿಕಾರದಿಂದ, ಐಶ್ವರ್ಯದಿಂದ ಮನುಷ್ಯ ಜನ್ಮ ಸಾರ್ಥಕ ಆಗುವುದಿಲ್ಲಪ್ಪ. ಶ್ರೋತ್ರಿಯ ಬ್ರಹ್ಮನಿಷ್ಠ ಶರಣ, ಗುರುವಿಗೆ ಶರಣ ಹೋದಕ್ಕರೆ ಮಾತ್ರ ಮನುಷ್ಯ ಜೀವನದ ಸಾರ್ಥಕತೆ ಆಗ್ತದ ಅಂಥೇಳಿ ಮಹಾತ್ಮ ಹೇಳ್ಯಾರ. ಅದೇ ನನ್ನ ಉದ್ದೇಶ ಅಂಥೇಳಿ ತಂದೆಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಆ ಸಂತರ ಜೋಡ ಹೋಗಿ ಮಹಾನ್ ಶ್ರೇಷ್ಠ ಸಂತಾದ. ಇದು ಯಾಕೆ ಆಯಿತು ಅಂತ ಕೇಳಿದ್ರೆ ಲಕ್ಷ ಕೊಟ್ಟು ಕೇಳಿದ್ದಕ್ಕೆ. ಹಂಗೆ ಮಹಾತ್ಮರ ಮಾತ ಲಕ್ಷ ಕೊಟ್ಟು ಕೇಳಬೇಕು, ಅವಾಗ ಮಾತ್ರ ನರರಿಗೆ ಆಗ್ತದ ಏನು ಮುಕ್ತಿ. ಮುಕ್ತಿ ಅಂದರೆ ಬಿಡುಗಡೆ. ಎದರಿಂದ ಬಿಡುಗಡೆಯಪ್ಪ ಅಂತ ಕೇಳಿದ್ರೆ ದುಃಖದಿಂದ ಬಿಡುಗಡೆ. ಮನುಷ್ಯ ಜೀವನ ಸಾರ್ಥಕತೆ ಆಗಬೇಕು ಅಂತ ಕೇಳಿದ್ರೆ ನಾವು ಗುರುವಿಗೆ ಶರಣ ಹೋಗಲೇಬೇಕ್ರಿ. ಗುರುವಿನ ಗುಲಾಮನಾಗುವ ತನಕ ದೊರೆಯ ದಂಡ ಮುಕುತಿ. ಬೇಕಾದ ಮಾಡಿ, ಏನು ಬೇಕಾದ ಮಾಡು. ಕಾಶಿಯಿಂದ ಕೈಲಾಸ ನಡ್ಕೋತ ಹೋಗು ಆಗುವುದಿಲ್ಲ. ತೀರ್ಥ ಕ್ಷೇತ್ರಕ್ಕೆ ಫಲ ಒಂದು, ಸಾಧು ಸಂಘಕ್ಕೆ 4 ಫಲ, ಸದ್ಗುರು ಸಂಘಕ್ಕೆ, ಮುರುಘೇಂದ್ರ ಮಹಾಸ್ವಾಮಿಗಳ ಸಂಘಕ್ಕೆ ಅನೇಕ ಫಲವು. ಕಬೀರ ಕಬೀರದಾಸ್ ಹೇಳ್ತಾರ, ಮಹಾತ್ಮರ ಸಂಘದಿಂದ ಅನೇಕ ಫಲಗಳು ಸಿಗ್ತಾವಪ್ಪ. ಗುರುವಿಗೆ ಗುಲಾಮನಾಗುತ್ತಾನ, ಗುರುವಿನ ಹತ್ರ ಹೋಗಿ ಉಪದೇಶವನ್ನು ಪಡ್ಕೊಂಡು ಗುರುವಿಗೆ 4 ಸೇವೆಗಳನ್ನು ಮಾಡಬೇಕು. ಸ್ಥಾನ ಅಂಗ, ಸ್ಥಾನ ಸದ್ಭಾವ ಮತ್ತು ಆಪ್ತ ಅಂತಕ್ಕಂಥವು. ಅಂಗ ಅಂಗ ಆಪ್ತ ಸ್ಥಾನ ಸದ್ಭಾವ ಅಂತಕ್ಕಂಥ ಗುರುವಿನ ಸೇವೆಯನ್ನು ಮಾಡಿ ಗುರು ಕೊಟ್ಟಂತಹ ಉಪದೇಶವನ್ನು ಪಡೆದುಕೊಂಡು ಮುಕ್ತಿಯನ್ನು ಪಡೆದು ಮನುಷ್ಯ ಜೀವನದ ಮುಖ್ಯ ಕರ್ತವ್ಯ. ಮನುಷ್ಯನಿಗೆ 2 ಕರ್ತವ್ಯ ಅದರಿ, ಒಂದು ಕರ್ತವ್ಯ, ಇನ್ನೊಂದು ಮುಖ್ಯ ಕರ್ತವ್ಯ. ಈಗ ನಾವು ಆಡು ಭಾಷೆಗಳು ಅಂತೇವ್ರಿ, ಏನು ಮಾಡ್ಕೊಂಡ್ರಿ ಉಪಜೀವನಕ್ಕ ಅಂತೇಳಿ ಅಂತೇವಲ್ರಿ, ನಿಮ್ಮನ್ರಿ ಹೆಂಗೆ ನಡೆದ್ರಿ ನಿಮ್ಮದು ಉಪಜೀವನ ಅಂತ ಕೇಳ್ತೀವಿ. ಹಾಗಾದ್ರೆ ಇದು ಏನೆಲ್ಲ ಮಾಡಕತ್ತೇವೆ? ಇದು ಉಪಜೀವನ, ಉಪಜೀವನ. ಹಾಗಾದ್ರೆ ಮುಖ್ಯ ಜೀವನ ಯಾವುದು ಮನುಷ್ಯನದು? ಮನುಷ್ಯನ ಮುಖ್ಯ ಜೀವನ ಯಾವುದು? ಮನುಷ್ಯನ ಮುಖ್ಯ ಜೀವನ ಯಾವುದು ಅಂತ ಕೇಳಿದ್ರೆ ಪರಮಾರ್ಥ ಮಾಡುವುದೇ, ಸತ್ಸಂಗ ಮಾಡುವುದೇ, ಆಧ್ಯಾತ್ಮ ಶ್ರವಣವನ್ನು ಮಾಡುವುದೇ ಮನುಷ್ಯನ ಮುಖ್ಯ ಜೀವನ. ಆ ಮುಖ್ಯ ಜೀವನವನ್ನು ಅವನು ಮಾಡ್ಕೊಂಡಕ್ಕರೆ ಮಾತ್ರ ನಮಗೆ ಮುಖ್ಯ ಸುಖ ಸಿಗಲಿಕ್ಕೆ ಸಾಧ್ಯದ. ಇಲ್ಲ ಅಂದರೆ ಈ ಉಪಜೀವನದ ಹಿಂದೆ ಹೋದೇವಪ್ಪ ಅಂತಂದ್ರೆ ನಮಗೆ ಉಪ ಸುಖಗಳು ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಬಂಧುಗಳೇ, ಗುರು ಅಂತಕ್ಕಂಥದ್ದು ಬಹಳ ದೊಡ್ಡ. ಆ 2 ಶಬ್ದಗಳಲ್ಲೇ ಏನದಂತಂದ್ರೆ ಗು ಅಂದ್ರೆ ಅಜ್ಞಾನ, ರು ಅಂದ್ರೆ ಹೋಗಲಾಡಿಸು. ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕನ್ನು ಕೊಡುವಂಥದ್ದು. ನಮ್ಮ ಜೀವನದಲ್ಲಿ ದುಃಖ ಅದ ಅಂತ ಕೇಳಿದ್ರೆ ಈಗ ಇಲ್ಲಿ ಇಲ್ಲಿ ನಮಗೆ ಭಯ ಯಾವಾಗತ್ತದ್ರಿ? ಭಯ ಯಾವಾಗತ್ತದೆ ನಮಗೆ ಕತ್ತಲಿ ಒಳಗೆ? ಇಲ್ಲೆಲ್ಲ ಲೈಟ್ ಆಫ್ ಆಯ್ತು, ನಮಗೆ ಭಯ ಆಗಕ್ಕೆ ಚಲೋ ಆಗ್ತದೆ. ಆ ರೀತಿಯಾಗಿ ನಮ್ಮ ಜೀವನದಲ್ಲಿ ದುಃಖ ಅದ, ಭಯ ಅದ, ಚಿಂತೆ ಅದ, ದುಗುಡದ ಅಂದ್ರೆ ಯಾಕೆ ಅಂತ ಕೇಳಿದ್ರೆ ಅಜ್ಞಾನದ ಕತ್ತಲೆದ ಎಲ್ಲಿ ಒಳಗೆ. ಹೊರಗೆ ಕತ್ತಲೆದ, ಒಂದಿಷ್ಟು ಲೈಟ್ ಹಚ್ಚಿ ದೀಪ ಹಚ್ಚಿ ಬೆಳಕ ಮಾಡ್ಕೋಬಹುದು. ಒಳಗೆ ಕತ್ತಲಿ ಕಳೆದ ಹೆಂಗೆ? ಒಳಗೆ ಕತ್ತಲಿ ಕಳೆದ ಹೆಂಗೆ? ಒಳಗೆ ಕತ್ತಲಿ ಕಳೆಯವ್ರು ಯಾರಪ್ಪ ಅಂತ ಕೇಳಿದ್ರೆ ಸದ್ಗುರುಗಳು. ಉಪದೇಶ ಅಂತಕ್ಕಂಥ ಜ್ಞಾನ ಜ್ಯೋತಿಯನ್ನು ನಮ್ಮ ಅಂತರಂಗದೊಳಗೆ ಹತ್ತಿಸಿ ಒಳಗೆ ಬೆಳಕನ್ನು ಮಾಡ್ತಾರೆ. ಯಾವಾಗ ಒಳಗೆ ಬೆಳಕಾಗ್ತದೋ ಭಯ, ದುಃಖ, ಚಿಂತೆ, ದುಗುಡ, ಸಂಶಯ ಎಲ್ಲವನಿಗೆ ಆನಂದ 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 ಆಗಲಿಕ್ಕಾಗ್ತದೆ. ಅದಕ್ಕಾಗಿ ಗುರುವಿಗೆ ನಾವು ಏನಂತ ಕರಿತೀವಿ? ಗುರುಬ್ರಹ್ಮ.
ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ. ಪರಶುಮಣಿ ಕಬ್ಬಣ ಕಚ್ಚಿದ್ರೆ ಬಂಗಾರ ಆಗ್ತದ ಅಂತ ಹೇಳ್ತಾರೆ. ಪರಶುಮಣಿ ಏನು ಮಾಡ್ತದ ಅಂತ ಕೇಳಿದ್ರೆ ಕಬ್ಬಣನ ಬಂಗಾರ ಮಾಡ್ತದೆ. ಆದ್ರೆ ಪರಶುಮಣಿ ತನ್ನಂಗೆ ಪರಶುಮಣಿ ಮಾಡ್ಕೊಳಂಗಿಲ್ಲ. ಆದ್ರೆ ಸದ್ಗುರುನಾಥ ತನ್ನಂಗೆ ಮಾಡ್ಕೊಂಡು ಬಿಡ್ತಾನೆ, ತನ್ನಂಗೆ ಮಾಡ್ಕೊಂಡು ಬಿಡ್ತಾನೆ. ಪರಶುಮಣಿಗಿಂತ ಶ್ರೇಷ್ಠ. ಈಗ ಮಾಡಿಲ್ರಿ ನೋಡ್ರಿ ಹೆಂಗೆ ತಯಾರಾಗಿದೆ. ಹಾ, ತಮ್ಮ ಪ್ರತ್ಯಕ್ಷ ತಮ್ಮ ಕಣ್ಣ ಮುಂದೆ ಅದ. ಇಲ್ಲಿ ಗುರುವಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಯಾಕೆ ಕರಿತೀವಿ? ಬ್ರಹ್ಮನ ಕೆಲಸ ಏನು? ಏನು ಮಾಡ್ತಾನ್ರಿ ಬ್ರಹ್ಮ? ಬ್ರಹ್ಮ ಹುಟ್ಟಿಸ್ತಾನೆ, ಹೌದಲ್ಲ. ವಿಷ್ಣು ಅದನ್ನು ಪರಿಪಾಲನೆ ಮಾಡ್ತಾನೆ, ಮಹೇಶ್ವರ ಸಂಹಾರ ಮಾಡ್ತಾನೆ. ಹಾಗಾದರೆ ಗುರು ನಮ್ಮಲ್ಲಿ ಏನು ಹುಟ್ಟಿಸ್ತಾನೆ, ಏನು ಪರಿಪಾಲನೆ ಮಾಡ್ತಾನೆ, ಏನು ಸಂಹಾರ ಮಾಡ್ತಾನೆ? ಗುರು ನಮ್ಮಲ್ಲಿ ಏನು ಹುಟ್ಟಿಸ್ತಾನ ಅಂತ ಕೇಳಿದ್ರೆ ಬ್ರಹ್ಮತ್ವ ಭಾವವನ್ನು ಹುಟ್ಟಿಸ್ತಾನೆ. ನೀನು ಬ್ರಹ್ಮ, ತತ್ವಮಶಿ, ನೀನೇ ಪರಬ್ರಹ್ಮ ಅಂತಕ್ಕಂಥದ್ದು ಬ್ರಹ್ಮ ಭಾವ ಹುಟ್ಟಿಸ್ತಾನೆ. ಅದಕ್ಕೆ ಗುರುವಿಗೆ ಬ್ರಹ್ಮ ಅಂತ ಕರೀತಾರೆ. ಕೇವಲ ಹುಟ್ಟಿಸಿಬಿಡುವುದಿಲ್ಲ ರೈತರು, ಕೇವಲ ನೀವು ಬೆಳೆಯನ್ನು ಬಿತ್ತಿ ಬಿಡಂಗಿಲ್ಲ, ಅದಕ್ಕೆ ಏನು ಮಾಡ್ತೀರಿ? ನಿರಂತರವಾಗಿ ನೀರು ಹಾಕ್ತೀರಿ, ಗೊಬ್ಬರ ಹಾಕ್ತೀರಿ, ಅದಕ್ಕೆ ಬೇಲಿ ಹಾಕ್ತೀರಿ. ಕಾಡು ಪ್ರಾಣಿಗಳು ಬರ್ತಾವ ಅಂಥೇಳಿ ಬೇಲಿ ಹಾಕ್ತೀರಿ, ನಿರಂತರವಾಗಿ ಕಾಯ್ತೀರಿ. ಆ ರೀತಿಯಾಗಿ ನೀನೇ ಬ್ರಹ್ಮ, ನೀನೇ ಬ್ರಹ್ಮ ಅಂಥೇಳಿ ನಿರಂತರವಾಗಿ ತನ್ನ ಭೋಗದ ಮುಖಾಂತರ ಯಾವ ರೀತಿ ಕೀಟ ಭ್ರಂಗ ನ್ಯಾಯದಂತೆ ನಿರಂತರವಾಗಿ ಭ್ರಮರ ಕೊಟ್ಟು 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 ಅದಕ್ಕೆ ನೀನೇ ಬ್ರಹ್ಮ ಅಂಥೇಳಿ ಪರಿಪಾಲನೆ ಮಾಡ್ತಾನೆ. ಅದಕ್ಕೆ ಗುರುವಿಗೆ ವಿಷ್ಣು ಅಂತ ಕರೀತಾರೆ. ಇನ್ನು ಗುರು ಮಹೇಶ್ವರನ ಕೆಲಸ ಏನು ಮಾಡ್ತಾನ ಅಂತ ಕೇಳಿದ್ರೆ ಪರಮಸತ್ಯ ಪರಮಾತ್ಮನನ್ನು ಅರಿಲಿಕ್ಕೆ ಮನುಷ್ಯನಿಗೆ ಹರಿಷಡ್ ವರ್ಗಗಳ ಅಡ್ಡಿಯಾಗ್ಯಾವ. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರಕ್ಕಂಥ ಹರಿಷಡ್ಗಳು ಅಡ್ಡಿಯಾಗಿದ್ದರಿಂದ ಆ ಪರಮಸತ್ಯ ಪರಮಾತ್ಮನ ಅನುಭವಕ್ಕೆ ಬರ್ತಾ ಇಲ್ಲ. ಪರಮಸತ್ಯ ಪರಮಾತ್ಮನ ಅನಿಲಕ್ಕೆ ಹರಿಷಡ್ಗಳು ಅಡ್ಡಿಯಾಗಲ್ಲ. ಅದನ್ನೆಲ್ಲ ಸಂಹಾರ ಮಾಡಿ ಗುರು ಏನು ಮಾಡ್ತಾನಪ್ಪ ಅಂದರೆ ಪರಮಶಾಂತಿಯನ್ನು ನಮಗೆ ದೊರಕಿಸಿಕೊಡ್ತಾನೆ. ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮ. ಏನು ಮಾಡ್ತಾನೆ ಸದ್ಗುರು ಅಂತಂದ್ರೆ ನನ್ನನ್ನು ವೈದ್ಯ ಪರಬ್ರಹ್ಮ ಸ್ವರೂಪ ಏನಾಗಿ ಮಾಡ್ತಾರೆ, ದೇವರನ್ನಾಗಿ ಮಾಡ್ತಾರೆ. ಅದಕ್ಕೆ ಗುರುವಿಗೆ ಬ್ರಹ್ಮ ವಿಷ್ಣು ಮಹೇಶ್ವರರು. ಗುರು ಬ್ರಹ್ಮ ಆಗ್ತಾನೆ, ವಿಷ್ಣು ಆಗ್ತಾನೆ, ಮಹೇಶ್ವರ ಆಗ್ತಾನೆ. ಆದರೆ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಗುರು ಆಗಲಿಕ್ಕೆ ಬರಂಗಿಲ್ಲ. ಅವತಾರಿ ಪುರುಷ ಶ್ರೀರಾಮಚಂದ್ರ ಗುರು ಬೇಕಾಯಿತು, ಹೌದಲ್ರಿ? ಅವತಾರಿ ಪುರುಷ ಶ್ರೀರಾಮಚಂದ್ರಿಗೆ ಗುರು ಬೇಕಾಯಿತು. ವಶಿಷ್ಠರು ಮಹಾಮುನಿಗಳು ಗುರುಗಳಾದರು. ಶ್ರೀಕೃಷ್ಣ ಪರಮಾತ್ಮ ಅವತಾರಿ ಪುರುಷ, ಅವನಿಗೆ ಕೂಡ ಗುರು ಬೇಕಾಯಿತು. ಸಾಂದೀಪಿನಿ ಮುನಿ ಅಂತಕ್ಕಂಥ ಗುರುಗಳ ಆಶ್ರಯವನ್ನು ಪಡ್ಕೊಂಡ. ಅಂತಿಂಥ ಮಹಾತ್ಮರಿಗೆ ಅವತಾರಿ ಪುರುಷರಿಗೆ ಗುರುಗಳ ಅವಶ್ಯಕತೆ ಅಂತಂದ್ರೆ ನಮ್ಮಂಥ ನರಮಾನವರಿಗೆ ಬೇಡ. ಅದಕ್ಕಾಗಿ ಅಕ್ಕ ಮಾದೇವಿ ಹೇಳ್ತಾಳೆ, ನರಮ ಜನ್ಮವನ್ನು ತೊಡೆದು ಅರಜನ್ಮ ಮಾಡಿದ ಗುರುವಿಗೆ ನಮೋ ನಮಃ. ಭವಿ ಎಂಬುದನ್ನು ಕೆಡಿಸಿ ಭಕ್ತಿಯನ್ನಾಗಿ ಮಾಡಿಸಿದ ಗುರುವಿಗೆ ನಮೋ ನಮಃ. ಭವ ಬಂಧನವ ಬಿಡಿಸಿ ಪರಮ ಸುಖ ತೋರಿದ ಗುರುವಿಗೆ ನಮೋ ನಮಃ. ಚನ್ನಮಲ್ಲಿಕಾರ್ಜುನ ದೇವನನ್ನ ನನ್ನ ಕೈವಶ ಮಾಡಿಕೊಟ್ಟಂತಹ ಗುರುವಿಗೆ ನಮೋ ನಮಃ. ಏನು ಮಾಡ್ತಾನೆ ನೋಡ್ರಿ ಗುರು, ಎಂಥ ಕೆಲಸ ಮಾಡ್ತಾನೆ. ಆ ಭಗವಂತನನ್ನು ಮಾಡಿಬಿಡ್ತಾನ್ರಿ. ಯಾರ ನಮಗೆ ಒಂದಿಷ್ಟು ಉಪಕಾರ ಮಾಡಿಬಿಟ್ರೆ ಅವ್ರ ಉಪಕಾರ ಎಷ್ಟೋ ವರ್ಷ ಸ್ಮರಣೆ ಮಾಡ್ತೇವೆ ನಾವು. ಆದರೆ ಗುರು ನನ್ನ ಜೀವನದಲ್ಲಿ ದುಃಖ ಬರದಂಗೆ ಮಾಡಿ ಪರಮಶಾಂತಿಯನ್ನು ತೋರಿಸ್ತಾನೆ. ಅಂಥ ಗುರುವಿಗೆ ಶರಣು ಹೋಗಲಿಲ್ಲಪ್ಪ ಅಂತಂದ್ರೆ ಈ ಜೀವನ ಎದಕ್ಕೆ ಬೇಕಾಗ್ತದೆ? ಮಣ್ಣಿನ ಗಡಿಗೆ ನೋಡಿರ್ಬೇಕು ನೀವೆಲ್ಲ, ಕುಂಬಾರ ಗಡಿಗೆ ಮಾಡ್ತಾನೆ. ಆ ಮಣ್ಣಿನ ಗಡಿಗೆಯನ್ನು ಸುಡಲಿಲ್ಲ ಅಂತ ಕೇಳಿದ್ರೆ ಅದು ಎದಕ್ಕೂ ಬರೋಂಗಿಲ್ಲ, ಅದರ ನೀರು ಹಾಕಿದ್ರೆ ಕರಿ ಹೋಗಿಬಿಡ್ತದೆ. ಅದನ್ನು ಒಂದಷ್ಟು ಬೆಂಕಿ ಒಳಗೆ ಸುಡ್ರಿ ನೀವು, ಅದೇ ಗಡಿಗೆ ಒಳಗೆ ನೀವು ಮೃಷ್ಟಾನ್ನ ಊಟ ಮಾಡಿ ಆನಂದ ಪಡಬಹುದು. ಅದೇ ರೀತಿಯಾಗಿ ಈ ಶರೀರ ಅಂತಕ್ಕಂಥ ಗಡಿಗೆ, ಈ ಶರೀರ ಅಂತ ಗಡಿಗೆ ಗುರುವಿನ ಜ್ಞಾನ, ಗುರುವಿನ ಉಪದೇಶ ಅಂತಕ್ಕಂಥ ಜ್ಞಾನಾಗ್ನಿ ಒಳಗೆ ಸುಡಲಿಲ್ಲ ಅಂತ ಕೇಳಿದ್ರೆ ಈ ಶರೀರ ನಿರರ್ಥಕ್ಕಾಗಿ ಹೋಗ್ತದೆ, ವ್ಯರ್ಥ ಆಗಿ ಹೋಗ್ತದೆ, ಮನುಷ್ಯ ಜನ್ಮ ಹಾಳಾಗಿ ಹೋಗ್ತದೆ. ಅದಕ್ಕಾಗಿ ಮಾನವ ಜನ್ಮಕ್ಕೆ ಬಂದು ಗುರುಪುತ್ರರಾಗದಿದ್ದರೆ ಸುಮಾರ, ಬಹಳ ಸುಮಾರ. ಮಾತು ಕೇಳದ ಮಗ ಸುಮಾರ, ಮನೆ ಮನೆ ತಿರುಗಿ ಸೊಸಿ ಚಾಡಿ ಹೇಳತಕ್ಕ ಅತ್ತಿ ಸುಮಾರ, ಕರಿಕಿ ಹತ್ತಿದ ಹೊಲ ಸುಮಾರ, ನೆರಕಿ ಕಟ್ಟಿದ ಮನಿ ಸುಮಾರ, ಕಟ್ಟಿದ ಕರ್ಮಣೆ ಹರಿದ್ರೆ ಸುಮಾರ, ಒಟ್ಟಿದ ಬಣಮಿ ಸುಟ್ಟರೆ ಸುಮಾರ. ಸುಮಾರ, ಬಹಳ ಸುಮಾರ. ಮಾನವ ಜನ್ಮಕ್ಕೆ ಬಂದು ಗುರುಪುತ್ರರಾಗದಿದ್ರೆ ಸುಮಾರ, ಬಹಳ ಸುಮಾರ. ಮನುಷ್ಯ ದ್ವಿಜನಾಗಬೇಕ್ರಿ, ದ್ವಿಜ. ಒಮ್ಮೆ ತಾಯಿ ಜನ್ಮ ಕೊಡ್ತಾಳೆ, ಮತ್ತೊಮ್ಮೆ ಗುರು ಅಂತಕ್ಕಂಥ ತನ್ನ ಉಪದೇಶದಿಂದ ಮತ್ತೊಮ್ಮೆ ಜನ್ಮವನ್ನು ಕೊಡ್ತಾನೆ. ಆವಾಗ ಮಾತ್ರ ನರ ಇದ್ದವನು ನಾರಾಯಣ ಆಗಲಿಕ್ಕೆ ಸಾಧ್ಯದ.
ಒಂದು ಊರೊಳಗೆ ಒಂದು ಇಬ್ಬರು ಗಂಡ ಹೆಂಡತಿ ಇದ್ದರು. ಅವರಿಗೊಂದು ಸಣ್ಣ ಕೂಸು, ಒಂದು 2 ವರ್ಷದ್ದು. ಇನ್ನೇನು ಗಂಡ ಕೆಲಸ ಮುಗಿಸ್ಕೊಂಡು ಮನೆಗೆ ಬರಬೇಕು, ಹೆಂಡತಿ ಮನೆಯೊಳಗೆ ಅಡುಗೆ ಮಾಡ್ತಾ ಇದ್ದಾಳೆ. ಅಪ್ಪ ಮನೆಯೊಳಗೆ ಬಂದಿದ್ದು ನೋಡಿ ಆ ಕೂಸ ಆಡ್ತಾ ಇತ್ತು, ಅಲ್ಲೇ ಹೊಲಸು ಮಾಡ್ಕೊಂಡಿತ್ತು. ತಂದೆಯನ್ನು ನೋಡಿ ಆ ಹೊಲಸಾದಂಥ ಮಗು ತಂದೆಯನ್ನು ನೋಡಿ ಹೊಂಟು. ಅವಾಗ ತಂದೆ ಏನು ಮಾಡ್ದ, ಅದಕ್ಕೆ ದೂರ ಸರಿಸ್ದ. ಏ ನಡಿ ನಡಿ ಅಂಥೇಳಿ ದೂರ ಸರಿಸ್ದ. ಅವಾಗ ಹೆಂಡತಿನ ಕರೆದ, ಏ ನೋಡೋದು ಹೊಲಸು ಮಾಡ್ಕೊಂಡದ ನೋಡು ಅಂಥೇಳಿ ಹೆಂಡತಿಗೆ ಕರೆದ. ಹೆಂಡತಿ ಬಂದಳು, ತನ್ನ ಕೂಸನ್ನು ನೋಡಿದ್ಲು, ಹೊಲಸಾಗಿತ್ತು. ತಾಯಿ ಹೆಸಗೊಳ್ಳಿಲ್ಲ, ಆ ಕೂಸನ್ನು ಒಯ್ದು ಬಚ್ಚಲ ಮನೆಗೆ ಒಯ್ದು ಸ್ವಚ್ಛಗೆ ಸ್ನಾನ ಮಾಡಿಸಿದ್ಲು. ಅರಿವಿ ಹಾಕಿದ್ಲು, ಒಂದಿಷ್ಟು ಪೌಡ್ರ್ ಹಚ್ಚಿ ಗಂಧ ಹಚ್ಚಿದ್ಲು, ಶೃಂಗಾರ ಮಾಡಿದ್ಲು ಕೂಸಿಗೆ. ಅವಾಗ ಎತ್ಕೊಂಡು ಬಂದ್ಲು, ತಂದೆ ಕರ್ಕೊಂಡು ಬಿಟ್ಟ. ಇಲ್ಲ, ತಂದೆ ಅಂದರೆ ದೇವರು, ತಾಯಿ ಅಂದರೆ ಗುರು. ನೀ ಹೆಂಗೆ ಇರು, ನೀ ಹೊಲಸರೇ ಇರು, ನೀ ಪರಮ ಪಾಪಿಯರೇ ಇರು, ನೀ ದುಷ್ಟರೇ ಇಡು, ನೀ ಹೆಂಗೆ ಇರು, ನಿನ್ನನ್ನು ಸ್ವಚ್ಛ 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 ಶುದ್ಧ ಮಾಡುವಂಥ ಕಾಯಕ ಯಾರ ಅಂತ ಕೇಳಿದ್ರೆ ಸದ್ಗುರುನಾಥಂದು. ಯಾವಾಗ ನೀ ಸ್ವಚ್ಛ ಆತಿ ಅವಾಗ ನಿನಗೆ ಪರಮಾತ್ಮ ಕರ್ಕೋತಾನ, ಇಲ್ಲ ಅಂದ್ರೆ ನೀ ಸ್ವಚ್ಛ ಆಗೋದೇ ಇಲ್ಲ. ಸ್ವಚ್ಛ ಮಾಡೋದೇ ಸದ್ಗುರುನಾಥ. ತುಕಾರಾಮರು ಹೇಳ್ತಾರೆ, ಜೈ ಶ್ರೀ ಗಂಗಾ ವಾವೇ ತೈಷೇ ತ್ಯಾಚಮಾನ ಭಗವಂತ ಜಾಣ ತ್ಯಾಚ ಜವಳಿ. ಯಾವನ ಭಕ್ತನ ಮನಸ್ಸು ಪವಿತ್ರ ಗಂಗಾ ನದಿ ಹೆಂಗೆ ಸ್ವಚ್ಛದನೋ ಶುದ್ಧನದೋ ಹಂತಲ್ಲಿ ಭಗವಂತ ವಾಸಸ್ಥಾನ. ಜೈ ಶ್ರೀ ಗಂಗಾ ವಾವೇ ತೈಷೇ ತ್ಯಾಚಮಾನ ಭಗವಂತ ಜಾಣ ತ್ಯಾಚ ಜವಳಿ ಅಂತೇಳಿ ತುಕಾರಾಮರು ಹೇಳ್ತಾರೆ. ಅದಕ್ಕಾಗಿ ಬಂಧುಗಳೇ, ಮನುಷ್ಯ ಜನ್ಮಕ್ಕೆ ಬಂದು ಗುರುಪುತ್ರರಾಗಲಿ ಅಂತಂದರೆ ಮನುಷ್ಯ ಜೀವನ ವ್ಯರ್ಥ ಆಗಿ ಹೋಗ್ತದೆ. ಮಹಾರಾಷ್ಟ್ರದಲ್ಲಿ ಒಬ್ಬ ಶ್ರೇಷ್ಠ ಸಂತರಾಗಿ ಹೋದರು, ನಾಮದೇವ ಮಹಾರಾಜರು ಅಂತೇಳಿ ತಮ್ಮೆಲ್ಲ ಕೇಳಿರಬೇಕು. ಸಂತ ನಾಮದೇವ ಮಹಾರಾಜರು ಪಾಂಡುರಂಗನ ಜೊತೆ ಸಖ್ಯತ್ವ ಇತ್ತು. ಹೆಂಗಿತ್ತಪ್ಪ ಅಂತ ಕೇಳಿದ್ರೆ, ನಾಮದೇವ ಮಹಾರಾಜರು ಕರೆದ್ರ ಅಂತ ಕೇಳಿದ್ರೆ ತುಕಾರಾಮ್ ಬರ್ತಿದ್ದ. ತುಕಾರಾಮ್ ಮಹಾರಾಜ ಜೊತೆ ಒಡನಾಟ ಮಾತಾಡ್ತಿದ್ದ. ನಾವು ನೀವು ಹೆಂಗೆ ಮಾತಾಡ್ತೇವಲ್ಲ ಹಂಗೆ ಪಾಂಡುರಂಗ, ಸ್ವತಃ ಪಾಂಡುರಂಗ ಮಾತಾಡ್ತಿದ್ದ. ಕರೆದ್ರೆ ಊಟ ಮಾಡ್ತಿದ್ದ, ಅಷ್ಟು ಸಖ್ಯತ್ವ ಪಾಂಡುರಂಗ ಜೊತೆ. ಇಂಥ ಭಕ್ತಿ ಇರ್ತಕ್ಕಂಥ ನಾಮದೇವರು ಒಂದು ಸಭಾದಲ್ಲಿ ಕೂತಿರ್ತಾರೆ. ಜ್ಞಾನೇಶ್ವರ ಮಹಾರಾಜರು, ತುಕಾರಾಮ್ ಮಹಾರಾಜರು, ಏಕನಾಥ ಮಹಾರಾಜರು, ಅನೇಕ ಜನ ಕೂತಿರ್ತಾರೆ. ಆ ಸಂದರ್ಭದಲ್ಲಿ ಜ್ಞಾನೇಶ್ವರ ಮಹಾರಾಜರು ಹೇಳ್ತಾರೆ ಕುಂಬಾರ್ಗೆ, ಗೋರಾ ಕುಂಬಾರ್ಗೆ, ನೋಡಪ್ಪ ಕುಂಬಾರ, ನೀನು ಗಡಿಗೆ ಮಾಡ್ತಿ, ಗಡಿಗೆ ಯಾವ ಸುಟ್ಟಾವೋ ಯಾವ ಹಸಿಯವೋ ಯಾವ ಕಚ್ಚಾವೋ ಅಂತಕ್ಕಂಥದ್ದನ್ನು ನಿನ್ನ ಕೊಡತಿಯಿಂದ ಬಡ್ದು ಬಡ್ದು ನೋಡ್ತಿಲ್ಲ, ಹಂಗೆ ಇಲ್ಲಿ ಈ ಗಡಿಗೆಗಳು ಯಾವ ಸುಟ್ಟಾವ ಯಾವ ಕಚ್ಚಾವ ಅಂತಕ್ಕಂಥದ್ರ ಜರ ಹೇಳಲ್ಲ ಅಂದಕರೆ ಗೋರಾ ಕುಂಬಾರರು ಕೊಡತಿ ತೊಗೊಂಡು ಬಡಿಲಕ್ಕೆ ಬಂದರು. ನಾಮದೇವ ಮಹಾರಾಜರ ಹತ್ರ ಬಂದರು, ಸಿಟ್ಟು ಬಂದುಬಿಡ್ತು ನಾಮದೇವ ಮಹಾರಾಜರಿಗೆ. ನೀವ್ಯಾರೂ ಪಾಂಡುರಂಗನ ನೋಡಿಲ್ಲ, ನಾನು ಪಾಂಡುರಂಗ ಕರೆದ್ರೆ ಬಂದು ಬಿಡ್ತಾನೆ ನನ್ನ ಮನೆಗೆ, ನನಗೆ ನೀ ಕೊಡ್ತಿ ಇದ್ದು ಬಿಡ್ತಿ. ಆವಾಗ ಗೋರಾ ಕುಂಬಾರ ಹೇಳ್ದ, ಮಹಾರಾಜ್ ಏ ಕಚ್ಚಾ ಹಾಯ್, ಇದು ಗಡಿಗೆ ಕಚ್ಚಾದ ಅಂದ. ಸಿಟ್ಟು ಬಂತು, ಓಡಿ ಹೋದ ಪಾಂಡುರಂಗನ ಕಡೆ. ಆ ನಿನ್ನ ಭಕ್ತ ಗೋರಾ ಕುಂಬಾರ ನನಗೆ ಕಚ್ಚಾದನಂತ ಹೇಳ್ತಾನ, ಹೆಂಗೆ ಪಾಂಡುರಂಗ? ಅವಾಗ ಸ್ವತಃ ಪಾಂಡುರಂಗ ಹೇಳ್ತಾನ, ಹೌದಪ್ಪ ಆ ಕುಂಬಾರ ಹೇಳಿದ್ದು ಖರೇನೇ ಅದ ಅಂದವ. ಕಚ್ಚಾದ ಹಾಗಾದ್ರೆ ಮತ್ತೆ ಇದು ಹೆಂಗೆ ಮಾಡೋದು, ಇದನ್ನು ಪಕ್ಕ ಮಾಡಲ್ಲ ಅಂದವ. ಏ ಇದು ನನ್ನ ಕೈಗೆ ಆಗೋದಿಲ್ಲ ಅಂದವ, ಪಕ್ಕ ಮಾಡೋದು ನನ್ನ ಕೈಗೆ ಆಗಂಗಿಲ್ಲ, ಮತ್ತೆ ಯಾರು ಮಾಡೋರು? ಗುರುವಿನ ಕಡೆನೇ ಹೋಗ್ಬೇಕಂದ. ಎಲ್ಲದನ ಗುರು? ಇಂತಲ್ಲಿ ಹೋಗು, ವಿಸೋಬಾ ಕೇಚರ್ ಅಂತೇಳಿ ಒಬ್ಬ ಮಹಾತ್ಮರದಾರ, ಅಲ್ಲಿ ಹೋಗು, ಕರ್ಕೊ ನಡಿ ಅಂದವ. ಕರ್ಕೊಂಡು ನಡಿ. ಏ ನಾ ಬಂದ್ರೆ ಬೈತಾನವ, ಯಾಕಂದ್ರೆ ಈ ಸ್ತಿನ ಯಾಕೆ ಇದಕ್ಕೆ ಕಚ್ಚಾ ಬಿಟ್ಟಿದಿ, ಯಾಕೆ ಪಕ್ಕ ಮಾಡಿಲ್ಲ ಅಂಥೇಳಿ. ಹೋಗ್ನಿ ಇಲ್ಲ ಅಂತ ಹೇಳಿ ಹೋಗುತ್ತನ. ಗುರುಗಳು ವಿಸೋಬಾ ಕೇಚರರು ಮನ್ಕೊಂಡಿರ್ತಾರೆ ಹೆಂಗೆ ಅಂದ್ರೆ ಲಿಂಗದ ಮ್ಯಾಗೆ ಕಾಲಿಟ್ಟು, ಲಿಂಗದ ಮ್ಯಾಗೆ ಕಾಲಿಟ್ಟು ಮಕ್ಕೊಂಡಿರ್ತಾರ. ಅವಾಗ ಏನಪ್ಪ ಇವ ಲಿಂಗದ ಮ್ಯಾಗೆ ಕಾಲಿಟ್ಟಾನ, ಪಾಂಡುರಂಗರ ಇಂಥವನ ಕಡೆ ಕಳ್ಸಾನ, ಇವ ಹೆಂಗೆ ಗುರು ಅಂದ. ಗುರುಗಳ ಮತ್ತೆ ಲಿಂಗದ ಮ್ಯಾಗೆ ಕಾಲಿಟ್ಟು ಮಕ್ಕೊಂಡ್ರಿ, ಲಿಂಗ ಇಲ್ಲಾರ ಜಾಗದಾಗ ಕಾಲಿಡಬೇಕು ಇಲ್ಲೋ,
ನನಗೆ ವಯಸ್ಸಾಗ್ಯದಪ್ಪ, ಎಲ್ಲಿ ಲಿಂಗಿಲ್ಲಲ್ಲ ಅಲ್ಲಿ ನೀನೇ ನನ್ನ ಕಾಲು ಎತ್ತಿಡು. ಎತ್ತಿಡ್ಲಕ್ಕೆ ಹೋಗ್ತಾನೆ, ಅಲ್ಲಿ ಲಿಂಗ ಉದ್ಭವ ಆಗ್ತದೆ. ಅವಾಗ ಏ ಇಲ್ಲಿ ಇದು ಚೀಜ್ ಅದ ಅಂದವ, ಇದೇ ಗುರುಗಳದಾರ ಇವರು ಮಹಾತ್ಮರದಾರ ಅಂತ ಹೇಳಿ ಹೋಗಿ ಅವ್ರಿಗೆ ಶರಣಾಗಿ ಆಪ್ತ ಅಂಗ ಸ್ನಾನ ಸದ್ಭಾವ ಅಂತಕ್ಕಂಥ ಸೇವೆಯನ್ನು ಮಾಡಿ ಗುರುಗಳ ಕಡೆ ಉಪದೇಶವನ್ನು ಪಡೆದುಕೊಂಡು ಮುಕ್ತಿಯನ್ನು ಪಡಿತಾರೆ ನಾಮದೇವ ಮಹಾರಾಜರು. ಅವಾಗ ಏನು ಪಾಂಡುರಂಗ ಬರ್ತಿದ್ದಲ್ಲ, ಪಾಂಡುರಂಗ ಬರೋದು ಬಂದಾಯಿತು. ಅವಾಗ ಏನಾಯ್ತು ಅಂತ ಕೇಳಿದ್ರೆ ಎಲ್ಲರಲ್ಲಿ ಪಾಂಡುರಂಗನ ಕಾಣಕತ್ತರು. ಒಂದು ಸಲ ಊಟಕ್ಕೆ ಕೂತಿದ್ರು, ಊಟಕ್ಕೆ ಕೂತಿದ್ರು, ಊಟಕ್ಕೆ ಕೂತಕರೆ ಹೋಳಿಗೆ ತೊಗೊಂಡು ಊಟ ಮಾಡಬೇಕು ಅನ್ನೋದ್ರಾಗ ಒಂದು ನಾಯಿ ಬಂದು ಹೋಳಿಗೆ ತೊಗೊಂಡು ಹೋಯ್ತು. ನಾಯಿ ಬಂದು ಹೋಳಿಗೆ ತೊಗೊಂಡು ಹೋತು. ಅವಾಗ ನಾಮದೇವ ಮಹಾರಾಜರು ಬೆನತ್ತಿದ್ರು ನಾಯಿಗೆ, ಪಾಂಡುರಂಗ ಬರೇ ಹೋಳಿಗೆ ಉಣಬಿಡಪ್ಪ, ತುಪ್ಪನೂ ಹಾಕ್ಕೊಂಡು ಅಂತ ತುಪ್ಪದ ಗಡಿಗೆ ತೊಗೊಂಡು ಬೆನ್ಹತ್ತಿ ಬಿಟ್ರು ನಾಮದೇವ ಮಹಾರಾಜರು. ಮೊದಲು ಪಾಂಡುರಂಗ ಒಬ್ಬ ಕಾಣ್ತಿದ್ದ ಕೇವಲ ಗುಡಿಯಲ್ಲಿ ಅಂಥೇಳಿ, ಯಾವಾಗ ಗುರುವಿನಿಂದ ಉಪದೇಶವನ್ನು ಪಡೆದುಕೊಂಡು ಜ್ಞಾನ ಆಯಿತೋ ಅವಾಗ ಎಲ್ಲರಲ್ಲಿ ಪಾಂಡುರಂಗನ ಕಾಣುವಂಥ ಶಕ್ತಿ ಬಂತು. ಅವಾಗ ನಾವು ಎಲ್ಲರಲ್ಲಿ ದೇವರನ್ನು ಕಾಣಬೇಕಪ್ಪ ಅಂತ ಕೇಳಿದ್ರೆ ನಮ್ಮ ಜ್ಞಾನ ದೃಷ್ಟಿ ಓಪನ್ ಆಗಬೇಕು. ಹೇಳಿದ್ರಲ್ಲ ಮಹಾರಾಜರು ಗುರುಗಳು, ಈ ಕಣ್ಣು ಓಪನ್ ಆಗು, ಹೊರಗಡಿನಿಂದ ನಮಗೆ ಏನು ಕಾಣ್ತದೆ ಅಂದರೆ ನಾಮ ರೂಪ ಗುಣಗಳು ಕಾಣ್ತವ, ಅದರಿಂದ ಜಗತ್ತು ಭಿನ್ನ ಭಿನ್ನದ, ಅವಾಗ ನಮಗೆ ದುಃಖ ಆಗ್ತದೆ. ಒಳಗಿನ ಕಣ್ಣನ್ನು ತೆಗೆದು ನೋಡು, ಜ್ಞಾನ ಕಣ್ಣವನ್ನು ತೆಗೆದು ನೋಡಿದ್ರೆ ಎಲ್ಲವೂ ಪರಮಾತ್ಮನ ಸ್ವರೂಪದ. ಅವಾಗ ಎಲ್ಲಿ ಭೇದದ, ಎಲ್ಲಿ ದುಃಖದ, ಎಲ್ಲಿ ರಾಗ ದ್ವೇಷಗಳವ ಅಂತ ಶಕ್ತಿ ಬರಬೇಕಂದ್ರೆ ನಮಗೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳಿಂದ ಮಾತ್ರ ಸಾಧ್ಯದ ಅಂತಕ್ಕಂಥದ್ದು ಮಾತನ್ನು ಹೇಳುತ್ತಾ ಸಮಯ ಆದಂಗೆ ಕಾಣ್ತದೆ. ಅದಕ್ಕಾಗಿ ಕೊನೆಯದಾಗಿ ನಾವೆಲ್ಲರೇ ಒಂದು ಊರಿಗೆ ಹೋಗ್ಬೇಕಂದ್ರೆ ಏನು ಬೇಕ್ರಿ? ನಾವು ಎಲ್ಲರೇ ಒಂದು ಊರಿಗೆ ಅರ್ಜೆಂಟ್, ಈಗ ಬಿಜಾಪುರಕ್ಕೆ ನಾವು ಅರ್ಜೆಂಟ್ ಹೋಗ್ಬೇಕಾಗ್ಯದ, ಏನು ಬೇಕ್ರಿ? ಕಾರ್ ಬೇಕ್ರಿ, ಕಾರ್ ಕಾರ್ ಬೇಕು. ಹಂಗೆ ನಮ್ಮ ಪ್ರಯಾಣ ಚಾಲು ಆಗ್ಯದ. ಎಲ್ಲಿಂದ ಎಲ್ಲಿಗೆಪ್ಪ ಅಂತಂದ್ರೆ ದುಃಖಪುರದಿಂದ ಸುಖಪುರಕ್ಕೆ ನಮ್ಮ ಪ್ರಯಾಣ ಚಾಲು ಆಗ್ಯದ. ಅದಕ್ಕೆ ನಾವು ಒಂದು ಕಾರ್ ಹತ್ತೀವಿ. ಗುರುಗಳು ಹೇಳ್ತಾರೆ ಮಹಾತ್ಮರು, ನೋಡಪ್ಪ ನೀ ಹತ್ತಿದ ಕಾರ್ನಾಗ ನೀ ಕೂತ್ತೆ ಅಂದ್ರೆ ನೀನು ಸುಖಪುರವನ್ನು ಮುಟ್ಟಂಗಿಲ್ಲ. ಅದಕ್ಕೆ ನಾನು ನಿನಗೊಂದು ನಾಲ್ಕು ಕಾರ್ನಾಗ ಕೂಡಿಸ್ತೀನಿ, ಆ ಕಾರ್ ಹತ್ತಿ ಹೋಗು ಅಂತೇಳಿ. ಸ್ವಲ್ಪ ಲಕ್ಷ ಕೊಡ್ರೆ, ಕಾರ್ ಭಾಳ ಮುಖ್ಯವ. ಮೊದಲನೇ ಕಾರ್ ಯಾವುದು ಅಂತ ಕೇಳಿದ್ರೆ ಗುರುಗಳು ಮಹಾತ್ಮರು ಸದ್ಗುರು ಮುರುಘೇಂದ್ರ ಮಹಾಸ್ವಾಮಿಗಳು ನಮಗೆ ಯಾವ ಕಾರ್ನ ಕುಂಡಿಸ್ತಾರ ಅಂತ ಕೇಳಿದ್ರೆ ಸಂಸ್ಕಾರ. ಯಾವ ಕಾರ್ ರೀ? ಲಕ್ಷಿಡ್ರೆ ಸಂಸ್ಕಾರ. ಉಪದೇಶ ಕೊಟ್ಟು ಸಂಸ್ಕಾರ ಕೊಡ್ತಾರೆ. ಇನ್ನು ಎರಡನೇ ಕಾರ್ ಯಾವುದು ಅಂತ ಕೇಳಿದ್ರೆ ನಮಸ್ಕಾರ. ಇದು ಎರಡನೇ ಕಾರ್. ಸಂಸ್ಕಾರದ ನಮಸ್ಕಾರ ಬರ್ತದೆ, ಇಲ್ಲ ಅಂದ್ರೆ ಹಾಯ್ ಹಲೋ ಬಾಯಿ ನಡೀತದೆ. ಸಂಸ್ಕಾರ ಬೇಕು ನಮಗೆ. ಸಂಸ್ಕಾರದಿಂದ ನಮಸ್ಕಾರ, ಇದು ಎರಡನೇ ಕಾರ. ಇನ್ನು ಮೂರನೇ ಕಾರ್ ಪರೋಪಕಾರ. ಮನುಷ್ಯ ಎದಕ್ಕೆ ಬಂದಾನ? ಪರೋಪಕಾರಾರ್ಥ ಇದಂ ಶರೀರಂ. ಮೂರನೇ ಕಾರ್ ಯಾವುದ್ರಿ? ಪರೋಪಕಾರ. ಇನ್ನು ನಾಲ್ಕನೇ ಕಾರ್ ಬಹಳ ಮುಖ್ಯದ, ಅದು ಯಾವ ಕಾರ ಅಂತ ಕೇಳಿದ್ರೆ ಸಾಕ್ಷಾತ್ಕಾರ. ಎಂಥ ಭಾರಿ ಇಲ್ರಿ ಕಾರ. ಸದ್ಗುರು ಮುರುಘೇಂದ್ರ ಮಹಾಸ್ವಾಮಿಗಳು ಎಂಥ ಕಾರನ ಕೊಡ್ತಾರೆ? ಸಾಕ್ಷಾತ್ಕಾರ. ನಾವೆಲ್ಲ ಬಯಸೋದು ಯಾವುದು ಅಂತ ಕೇಳಿದ್ರೆ ಆ ಕಾರ. ಹಾಗಾದ್ರೆ ನಾವು ಇಷ್ಟು ವರ್ಷದಿಂದ ಹೊಂಟೆ ಹೊಂಟೆವು ಹೊಂಟೆ ಹೊಂಟೆವು, ನಡೆದದ ನಮ್ಮದು ಪ್ರಯತ್ನ, ನಡೆದದ ಪ್ರಯತ್ನ ಅಂದ್ರೆ ಯಾಕೆ ಮುಟ್ಟಿಲ್ಲ ನಾವು ಇನ್ನೂ ಅಂತ ಕೇಳಿದ್ರೆ ಯಾಕೆ ಅಂತ ಕೇಳಿದ್ರೆ ನಾವು ಕುತ್ತಿದ ಕಾರ್ ಎಂಥದ್ದದ? ಅಹಂಕಾರ. ಯಾವ ಕಾರ್ ರೀ? ಅಹಂಕಾರ. ಹೇಳ್ತಾರೆ ಗುರುಗಳು, ಈ ಕಾರ್ನಾಗ ಕೂತಿದ್ರೆ ಈ ಜನ್ಮಲ್ಲಪ್ಪ, ಎಷ್ಟೋ ಜನ್ಮ ಆದರೂ ನೀವು ಮುಟ್ಟಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಬಾ ಇಳಿ ನನ್ನ ಕಾರ್ ಒಳಗೆ ಕೂಡು ಅಂಥೇಳಿ ಕೂಡಿಸ್ತಾರೆ. ಅದಕ್ಕಾಗಿ ಬಂಧುಗಳೇ, ಸಂಸಾರ ಸಸಾರ ಆಗಬೇಕಂದ್ರೆ ಪೂಜೆ ತೆಗಿಬೇಕು. ಹೌದಲ್ರಿ, ಪೂಜೆ ತೆಗಿಬೇಕು. ಆದರೆ ಮಹಾತ್ಮರು ಏನು ಮಾಡ್ತಾರೆ ಅಂತ ಕೇಳಿದ್ರೆ ಆ ಪೂಜೆ ಅಲ್ಲೇ ಇರಲಪ್ಪ, ಆ ಪೂಜೆ ಜೊತೆಗೆ ಏನು ಮಾಡ್ತಾರೆ ಅಂತ ಕೇಳಿದ್ರೆ ಸಾದ ಕೆಳಗೆ ಕದ ಒತ್ತು ಕೊಡ್ತಾರೆ. ಏನಾಗ್ತದೆ ರೀ ಅದು? ಸಂಸ್ಕಾರ ಆಯಿತು. ಸಂಸಾರವನ್ನು ಸಂಸ್ಕಾರದಿಂದ ಮಾಡಿದ್ರೆ ಸಂಸಾರ ಸಸಾರ ಆಗ್ತದೆ. ಅದಕ್ಕಾಗಿ ಸಂಸ್ಕಾರ ಸಿಗಬೇಕಪ್ಪ ಅಂತ ಕೇಳಿದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳಾದಂಥ ಗುರು ಮುರುಘೇಂದ್ರರ ಪಾದಕ್ಕೆ ಶರಣಾಗತಿ ಆದರೆ ಮಾತ್ರ ನಮಗೆ ಸಂಸ್ಕಾರ ಸಿಗ್ತದೆ. ಸಂಸ್ಕಾರದಿಂದ ನಾವು ಸಂಸಾರ ಮಾಡಿದ್ರೆ ನಮ್ಮ ಪ್ರಪಂಚ ಎಲ್ಲ ಸಸಾರ ಆಗ್ತದೆ ಅಂತ ಹೇಳ್ತಾ ಸದ್ಗುರುಗಳ ಶಿಕ್ಕಾರ. ಇಂಥವ್ರು ಸಿಗೋದು ಭಾಳ ದುರ್ಲಭ ರೀ. ಮಹಾತ್ಮರ ಅನುಭವಿ ಗುರುಗಳು ಸಿಗು ಭಾಳ, ಶ್ರೋತ್ರಿಯ ಬ್ರಹ್ಮನಿಷ್ಠ ಸಿದ್ಧಗುರು ಸದ್ಗುರು ಸಿಗೋದು ಭಾಳ ಅನುಭವ, ಭಾಳ ಕಡಿಮೆ ರೀ. ಹಿಮಾಲಯದಲ್ಲಿ ಸಾಕಷ್ಟು ಜನ ಇರ್ತಾರೆ, ಸಾಕಷ್ಟು ಜನ ಇರ್ತಾರೆ ಅಲ್ಲಿ. ಅವರು ಕೂತ್ರಪ್ಪ ಅಂದ್ರೆ ತಪಸ್ಸಿಗೆ 6-6 ತಿಂಗಳು ಎದ್ದು ಹೊರಗೆ ಬರುವುದೇ ಇಲ್ಲ.
ಅಂತ ಹಿಮಾಲಯದಾಗ ಸಾಕಷ್ಟು ಜನ. ಆದ್ರೆ ಅವ್ರು ಯಾರಿಗೆ ಕೆಳಗೆ ಬಂದು ಉಪದೇಶ ಮಾಡಂಗಿಲ್ಲ, ಬಂದು ನಮಗೆಲ್ಲರಿಗೂ ಉಪದೇಶ ಮಾಡ್ತಾನಂತ ನಮ್ಮಂಥ ಭಾಗ್ಯವಂತರು ಯಾರದಾರ್ರಿ? ಅದಕ್ಕಾಗಿ ಅವರು ಶಿಕ್ಕಾರ ಅದರ ದುರುಪಯೋಗ ಪಡಿಸ್ಕೋಬಾರದು. ಅದಕ್ಕಾಗಿ ಬಂಧುಗಳೇ, ಹಿಮಾಲಯ ಅಂತ ಕೇಳಿದ್ರೆ ಭಾಳ ಪುಣ್ಯಭೂಮಿ, ದೇವಭೂಮಿ. ಅಲ್ಲಿ ಜಾಗ ಹೆಂಗದ ಅಂತ ಕೇಳಿದ್ರೆ ನಾಯಿ ಗುಣಧರ್ಮ ಏನದ್ರಿ? ನಾಯಿ ಗುಣಧರ್ಮ ಬಗಳೋದು, ಹೌದಲ್ರಿ? ಅಲ್ಲಿ ನಾಯಿ ಕೂಡ ತನ್ನ ಗುಣಧರ್ಮನವನ್ನು ಮರೆತು ಬಿಟ್ಟದ, ನಾಯಿ ಬಗಳೋದೇ ಇಲ್ಲ ಒಂದಕ್ಕೊಂದು ನೋಡಿ. ಅಂಥ ಪವಿತ್ರವಾದಂಥ ಭೂಮಿ. ಅದಕ್ಕೆ ನಾಂದೆ ಪೂಜರಿಗೆ, ಯಪ್ಪ ಹೋಗೋಣಪ್ಪ ಸಿದ್ಧಾರೂಢ, ಒಂದು 4 ದಿವಸ ಅಲ್ಲಿ ನೀರಾಕತಿ, ಯಪ್ಪ ನಾ ಇಲ್ಲೇ ಥಂಡ್ಯಾಗ ನಾನು ನಡಿಗೆ ಹೋಗ್ತೀನಿ, ಅಂತಲ್ಲಿ ಒಯ್ದ್ರೆ ನನ್ನ ಪರಿಸ್ಥಿತಿ ಏನಾಗ್ತದೆ ಅಂತೇಳಿ. -12 ಡಿಗ್ರಿ ತನಕ ಇರ್ತದೆ ರೀ, -12 ಡಿಗ್ರಿ. ಸ್ವಲ್ಪ ಕಲ್ಪನೆ ಮಾಡ್ಕೋರಿ ನೀವು, -12 ಡಿಗ್ರಿ ದಿನಂಪ್ರತಿ ಹೆಂಗೆ ಬಿಸಿಲು ಬಿಡ್ತದಲ್ಲ ಅಲ್ಲಿ ಬರ್ಪು ಬಿಡ್ತದೆ, ದಿನಂಪ್ರತಿ ಬರ್ಪು ಬಿಡ್ತಿರ್ತದೆ. ಅಂತಲ್ಲಿ ಭಗವಂತ ಇಂಥ ಸದ್ಗುರುಗಳ ಕೃಪೆಯಿಂದ ಆ ದೇವಭೂಮಿಯ ದರ್ಶನವನ್ನು ಮಾಡಿಕೊಂಡು ಪ್ರತಿ ವರ್ಷ ನಾನು ಹೋಗ್ತಾ ಇರ್ತೀನಿ. ಈ ವರ್ಷ ಕೂಡ ನಾನು 15 ತಾರೀಕಿಗೆ, ಮಾರ್ಚ್ 15 ತಾರೀಕಿಗೆ ಹೋಗಬೇಕಾಗಿತ್ತು. ಈ ಕೊರೋನಾ ಒಂದಿಷ್ಟು ಹೆಚ್ಚು ಆಗಿರೋದ್ರಿಂದ ಅದಕ್ಕೆ ನಾವು ಅಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ಯಾಕೆ ಹೋಗ್ಲಿಕ್ಕೆ ಆಗಲಿಲ್ಲಪ್ಪ ಅಂತಂದ್ರೆ, ಬ್ರಹ್ಮನಿಷ್ಠಗಳ ಸದ್ಗುರುಗಳ ಅಂತ ಮುರುಗೇಂದ್ರ ಗುರುಗಳ ನನಗೆ ದರ್ಶನ ಆಗಬೇಕಾಗಿದೆ, ಅವರ ಸ್ಪರ್ಶನ ಆಗಬೇಕಾಗಿದೆ, ಸಂಭಾಷಣೆ ಆಗಬೇಕಾಗಿದೆ. ಅದಕ್ಕೆ ಭಗವಂತ ಬೇಡಪ್ಪ, ಈ ಶಕಾಪುರ ಅಂತಕ್ಕಂಥ ಹಿಮಾಲಯದಲ್ಲಿ ಮಾತ್ಮರ ದರ್ಶನ ಮಾಡಿನಿ, ಮುಂದಿನ ವರ್ಷ ಹಿಮಾಲಯ ಹೋಗುತ್ತೆ ಅಂಥೇಳಿ ಆಜ್ಞೆ ಆಗಿದೆ. ಅದಕ್ಕಾಗಿ ಗುರುಗಳ ಒಂದು ಆಜ್ಞೆ ಮೇರೆಗೆ ನಾನು ಇವತ್ತು ಇಲ್ಲಿ ಶಕಾಪುರಕ್ಕೆ ಬಂದು ತಮ್ಮೆಲ್ಲರ ದರ್ಶನ ಆಗಿದೆ, ಗುರುಗಳ ದರ್ಶನ ಆಗಿದೆ. ನನ್ನಷ್ಟು ಪುಣ್ಯವಂತರು ಭಾಗ್ಯಶಾಲಿಗಳು ಯಾರೂ ಇಲ್ಲ ಅಂತ ಮಾತ ಕರೆಸಿ, ತಾವೆಲ್ಲ ಇಷ್ಟು ಸಮಯ ಆದರೂ ಕೂಡ ಶಾಂತ ರೀತಿಯಿಂದ ಕೂತು ಕೇಳಿದಿರಿ. ಅದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸುತ್ತಾ, ಎಲ್ಲ ಪೂಜ್ಯರಿಗೂ ಅನಂತ ಅನಂತ ಪ್ರಣಾಮ ಸಲ್ಲಿಸುತ್ತಾ, ನನ್ನ 4 ಮಾತುಗಳನ್ನು ಸದ್ಗುರು ಚರಣಕ್ಕೆ ಅರ್ಪಿಸಿ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ರಾಜಾದಿರಾಜ ಸದ್ಗುರುನಾಥ್ ಮಹಾರಾಜ್ ಕೀ ಜಯ. ಶ್ರೀ ಗುರುದೇವ ದತ್ತ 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 ಹರಿ ಓಂ.